ಕನ್ನಡ ನಾಡಿನ ಜೀವನದಿ ಕಾವೇರಿ ಜೀವನದಿ ಈ ಕಾವೇರಿ ಅನ್ನವ ನೀಡುವ ದೇವನದಿ ಈ ವೈಯಾರಿ ಜೀವನದಿ ಈ ವೈಯಾರಿ ಈ ಕಾಯಿಯು ನಕ್ಕರೆ ಸಂತೋಷದ ಮಮತೆಯ ಭಾಗ್ಯದ ರಾಧೆಗೆ ಮಾಡುವೆ ಭಕ್ತಿಯ ವಂದನೆ ಕನ್ನಡ ನಾಡಿನ ಜೀವನದಿ ಕಾವೇರಿ ಕೊಡಗಲಿ ನೀರು ಹರಿಯುವ ನದಿಯಿಂದ ತರುತ್ತಲಿಯಲ್ಲಿ ಆನಂದ ಹಸಿರಿನ ಬೆಳಚಂದು ಕುಡಿಯುವ ಜಲತಂದು ಚಿಗುರುವಿನ ಶ್ರೀಗಂಧ ತುಳುಗುಳ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ ಬಯಲಲ್ಲಿ ಕಾಡಲಿ ಕಲಕಲ ಹರಿಯುತ್ತ ನಾಟ್ಯವ ಮಾಡುವೆ ಮಂದಗಾಮಿನಿ ಶಾಂತಿವಾಹಿನಿ ಚಿರನೂತನ ಚೇತನದ ದೇವಿಯೇ ದಕ್ಷಿಣ ಮಂದಾಗಿನಿ ಕನ್ನಡ ನಾಡಿನ ಜೀವನದಿ ಕಾವೇರಿ ಜೀವನದಿ ಹುಟ್ಟುವ ಕಡೆಯೊಂದು ಫಲಗಳು ಕಡೆಯೊಂದು ಸಾಗರದಲ್ಲಿ ನದಿಗೆಂದು ಸಂಗಮವು ತೌರಿನ ಮನೆಯುವುದು ಗಂಗನ ಮನೆಯುವುದು ಹೆಣ್ಣಿಗೆಯುವುದು ಜೀವನವು ತಂದೆ ತಾಯಿಯು ಅಣ್ಣನು ತಂಗಿಯು ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು ಅಲ್ಲೇ ಸಂತೋಷವು ಮನೆಯ ದೀಪವು ಬಾಳ ಸಂಗೀತವು ಮನ ಮೆಚ್ಚಿನ ಮಳಗೆಯು ಸಿಕ್ಕಿದವೇ ಸ್ವರ್ಗ ಸಂಸಾರವು ಕನ್ನಡ ನಾಡಿನ ಜೀವನದಿ ಈ ಕಾವೇರಿ ಈ ಕಾವೇರಿ ಅನ್ನವ ನೀಡುವ ದೇವನದಿ ಈ ವೈಯಾರಿ ಜೀವನದಿ ಈ ವೈಯಾರಿ ಈ ತಾಯಿಯು ನಕ್ಕರೆ ಸಂತೋಷದ ಸಕ್ಕರೆ ಮಮತೆಯ ಮಾತೆಗೆ ಭಾಗ್ಯದ ರಾಧೆಗೆ ಮಾಡುವೆ ಭಕ್ತಿಯ ವಂದನೆ वा वा टाळ्याच्या गजरात त्यांचं अभिनंदन करावं. हॅलोजन लाईटीच्या खाली जे जे गोविंद उत्तिष्ठ गरुडध्वज उत्तिष्ठ कमलाकान्त त्रैलोक्यं मंगलम्
ಆಜ್ಞೆ ಪಾಲಿಸುವ ಸಲುವಾಗಿ ಹಾವನ್ನು ಸಿಂಬೆಯನ್ನಾಗಿ ಮಾಡಿಕೊಂಡು ಕುಸಿಗೆಯಿಂದ ಬಿಂದಿಗೆಯನ್ನು ಮಾಡಿ ನೀರು ತಂದ ಮಹಾಮತಿ ತಾಯಿ ನೀನು. ನಿನಗೆ ನಿನ್ನ ಮಗಳು ಸರಗಡ್ಡೆ ಬೆಳ್ಕೊತಾ ಇದ್ದೀನಿ ತಾಯಿ. ನನ್ನ ಅಣ್ಣಂದಿರು ಇಬ್ಬರಿಗೂ ಯಾವ ತೊಂದರೆ ತಾಪತ್ರೆ ಬರದಾಗೆ ಕೈ ಹಿಡಿದು ನಮ್ಮನ್ನು ಕಾಪಾಡು ತಾಯಿ, ಕಾಪಾಡು. ಬಡತನವೆಂದು ಬಡವನ ಬೆನ್ನ ಹಿಂದ ಕಟ್ಟಿಟ್ಟ ಬುತ್ತಿಯಮ್ಮ ನಂದ ರೈತರಿಗಾಗಿ ಸರ್ಕಾರವು ಗೋಶಾಲಾ ತೆರೆದರೆ ಅಲ್ಲಿ ತಮ್ಮ ಮೇವು ಮಾರಿ ತಮ್ಮ ಬೋಧ ಬೆಳೆಸುವ ಭಂಡ ಶ್ರೀಮಂತರಿದ್ದಾರಮ್ಮ ಈ ಜಗದಲ್ಲಿ. ಬಾಣ್ಣ ಈಗ ಬಂದ ಪ್ರಸಾದ ತೆಗೆದುಕೋ. ತಂಗಿ, ತಮ್ಮ ಅಶೋಕ್ ಇನ್ನು ಕಾಲೇಜಿಂದ ಬಂದಿಲ್ಲೇನಮ್ಮ? ಅಣ್ಣ ಅದು ಅಲ್ಲಿ ನೋಡು, ನೆಂದವರ ಮಂದಲೆ ಅಂತ ತಮ್ಮನೇ ಈ ಕಡೆ ಬರ್ತಾ ಇದ್ದಾನೆ. ಅದು ಬಾ ತಮ್ಮ, ನಿನ್ನ ಪರೀಕ್ಷೆ ಫಲತಂತ್ರೆಲ್ಲ ಕ್ಷೇಮ ತಾನೆ? ಅಣ್ಣ, ನಿನ್ನ ಆಶೀರ್ವಾದದಿಂದ ನಾನು ಪ್ರಥಮ ಸ್ಥಾನದಲ್ಲಿ ಪಾಸ್ ಆಗಿದ್ದೇನೆ ಅಣ್ಣ. ಹೌದಣ್ಣ, ತಮ್ಮ ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗ್ತಾನೆ ಅಂತ ನಾನು ಕನಸು ಕಂಡಿದ್ದೆ. ಕನಸು ಕಂಡಂತೆ ನನ್ನ ತಮ್ಮ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿ ಬಂದಿದ್ದಾನೆ. ಬಾರಪ್ಪ, ಈ ಸಂತೋಷ ಸಮಯದಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಕೊಡ್ತೀನಿ. ಆದರೆ ಮುಂದೇನು ವಿಚಾರ ಮಾಡುವುದು ಸೋದರ? ಅಣ್ಣ, ದುಡ್ದು ಸಣ್ಣಾಗಿ ಆಗಿರುವೆ ಅಣ್ಣ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದು ಏನು ನಿರ್ಧಾರ, ಏನು ವಿಚಾರ ಸೋದರ? ಅಣ್ಣ, ನಿನ್ನ ಜೊತೆಯಲ್ಲಿ ನಿನ್ನ ಕಷ್ಟದಲ್ಲಿ ಭಾಗಿಯಾಗಿರುವೆ ಅಣ್ಣ. ಅಯ್ಯೋ ಪುಟ್ಟಪ್ಪ, ನೀವು ನನಗೆ 7 ಕಣ್ಣುಗಳೇ ಇದ್ದ ಹಾಗೆ. ನನಗೆ ಎಷ್ಟೇ ಕಷ್ಟ ಬಂದರೂ ನಾನು ಎದುರಿಸುತ್ತೇನೆ. ಆದರೆ ನಿಮಗೆ ಸ್ವಲ್ಪ ನೋವಾದ್ರೆ ಅದು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ನಮ್ಮ ಮನೆಯಲ್ಲಿ ಹೀಗೆ ನಗು ತುಂಬಿ ಇರಲಿ ಎಂದು ಆ ತಾಯಿ ಎಲ್ಲ ಮನೆಗೆ ಬೇಡಿಕೊಳ್ಳುತ್ತೇನೆ. ತಂಗಿ, ಇಂದು ರಕ್ಷಾ ಬಂಧನ, ರಾಖಿಯನ್ನು ಕಟ್ಟುವ ಶುಭ ಸಂಭ್ರಮ ಇದೆ. ಈ ಸಂತೋಷದಲ್ಲಿ ರಾಖಿಯನ್ನು ಕಟ್ಟು ತಂಗಿ. ಆಯ್ತಣ್ಣ, ಬನ್ನಿ ಇಬ್ಬರಿಗೂ ಸೇರಿ ಒಟ್ಟಿಗೆ ರಾಖಿ ಕಟ್ಟಿ. ಇಂದ ನಾಡಿನ ಅಣ್ಣ ತಂಗಿಯರ ಆಚರಿಸುವ ಈ ಸೂದಿನವು ನಮ್ಮ ಮನೆಯಲ್ಲಿ ಹೀಗೆ ಉಳಿಲೆಂದು ಆ ತಾಯಿ ಎಲ್ಲ ಮನೆಗೆ ಬೇಡಿಕೊಳ್ಳುತ್ತೇನೆ. ಅಣ್ಣ, ಈ ರಕ್ಷಾ ಬಂಧನ ಸಂತೋಷ ದಿನ ಎಲ್ಲರೂ ಸೇರಿ ಒಟ್ಟಿಗೆ ಹಾಡೋಣ. ಏನಂತ ಅಣ್ಣ? ಆಯ್ತಮ್ಮ ತಂಗಿ.
ಅಣ್ಣ, ಈ ರಕ್ಷಾಬಂಧನ ದಿನ ನಿಮಗೋಸ್ಕರ ಸ್ಪೆಷಲ್ ಆಗಿ ಸಿಹಿ ಅಡಿಗೆ ಮಾಡಿದೀನಿ. ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ. ಸರಿಯಮ್ಮ ತಂಗಿ, ಎಲ್ಲರೂ ಸರಿ ಊಟ ಮಾಡೋಣ. यदा यदा हि धर्मस्य ग्लानिर्भवति भारत अभ्युदानम्य धर्मस्य तदात्मनं सृजाम्यहम् परित्राणाय साधूनां विनाशाय दुष्कृतम् धर्म संस्थापनार्थाय संभवामि युगे युगे। ಇದಲ್ಲಪ್ಪ ಕಲಿನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅನ್ನೋ ಸಂಶಯ ಪಡಿತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜನರಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ ಅಧರ್ಮದ ತಾಂಡವ ನಡೀತಿರುವಾಗ
ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ಬಂದು ಬೋಗ್ತೀವಿ, ಭಿಕ್ಷಾಂದಿಗೆ ಹೇಳ್ತೀವಿ. ಇನ್ನ ಕೂಳಂತಲ್ಲ, ನಿಮ್ದು ಒಂದೇ ಒಂದು ಓಟಿನ ಆಸೆಗಾಗಿ ಸಣ್ಣ ಮೊದಲ ಮಾತುಗಳು ಹೇಳ್ತೀವಿ, ಎಲ್ಲ ಸಲ್ಲದ ಕಥೆಗಳ ಕಟ್ತೀವಿ, ತಿನ್ನಾಕ ಅನ್ನನೂ ಕೊಡ್ತೀವಿ, ಕುಡಿಯಾಕ ನೀರನ್ನು ಕೊಡ್ತೀವಿ. ಪ್ರಸಂಗ ಬಂದ್ರೆ ಬಗಲಾಗ ಮನ್ಕೊಳಕ್ ಹೆಣ್ಣನೂ ಕೊಡ್ತೀವಿ. ಹ್ಯಾಂಗಾರೆ ಮಾಡಿ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ 5 ವರ್ಷ ಗುಮ್ತೀವಿ, ಗುಮ್ಮಸ್ ಮಾಡಕ್ಕಾಗಬೇಕು. ಇದು ನಮ್ಮಂತ ರಾಜಕಾರಣಿಯರ ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆಗಿದರೆ ಏನೂ ಮಾಡಕ್ಕಾಗಲ್ಲ. ಯಾಕಂದ್ರೆ ಎಲ್ಲರೂ ಬಿಜಿ, ಯಾವಾಗ್ಲೂ ನೀವು ಅಲ್ಲೇ ಇರ್ಬೇಕ, ನಮ್ಮಂತ ರಾಜಕಾರಣಿಗಳ ಇಲ್ಲೇ ಇರ್ಬೇಕ. ಈ ಊರ ಚೆಲುವನ್ನು ಮಿರೆಸುವ ನಿನ್ನ ದುಂಡಾದ ಮೈವಣ್ಣ, ನನ್ನ ಈ ಮನಮತನ ಕಣ್ಣ ಕುಕ್ಕಿದ ಹೆಣ್ಣ ನೀನು. ನಿನ್ನನ್ನು ಮಾವಿನ ಹಣ್ಣಿನಂತೆ ಕಚ್ಚಿ ಕಚ್ಚಿ ತಿನ್ನದಿದ್ದರೆ ಕೆಚ್ಚದೆಯ ಶೂರ, ಚೆಲುವಿಯರ ವೀರ ವಿಷಕಂಠನೇ ಅಲ್ಲ. ನಾನು ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸಿದೆ, ಬಿಟ್ಟಿಲ್ಲ, ಮುಂದೆ ಬಿಡುವುದೂ ಇಲ್ಲ. ಈ ವಿಷಕಂಠ ಕೈ ಮಾಡಿದರೆ ಸಾಕು, ಕತ್ತಲ್ಲ ಕೊನೆಯಲ್ಲಿ ಬೆತ್ತಲಾಗಿ ನರ್ತನೆ ಮಾಡುತ್ತಾರೆ ಈ ಕಲಿಯುಗದ ಕನ್ಯೆಯರು. ಒಂದು ವೇಳೆ ನನ್ನ ಮಾತಿಗೆ ಒಪ್ಪಿ ತಲೆ ಬಾಗಿ ನಡೆದರೆ ಜನನ, ತಪ್ಪಿ ತಲೆ ಎತ್ತಿ ನಡೆದರೆ ಮರಣ. आकाश में चांद तरफता है, चांदनी के पास जाने के लिए. ಬೆಂಡೋಲಿ ಏ ಝುಮ್ಕಿ ನತ್ತು ವಾಲಿ ಬಂಗಾರದ ಸಾಮಾನ ಯಾರ್ಯಾರು ಮಾಡ್ಸ್ಕೊತೀರಿ ಬರ್ರಿ, ನಾನು ಮಾಡ್ತೀನಿ. ಪಪ್ಪೀರೆ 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 ಕಾರುಲ ಕಾರುಲ, ಪಪ್ಪೀರೆ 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 ಕಾರುಲ ಕಾರುಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ.
ಹತ್ತಬಾರ ಹೀರೋ ತೋರಿಸ್ತೇನೆ ಇಂಗ್ಲೆಂಡ್ ಹತ್ತಬಾರ ಹೀರೋ ತೋರಿಸ್ತೇನೆ ಇಂಗ್ಲೆಂಡ್ ನೀ ಅಡಿಯ ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ ಬಿಟ್ಟರೆ ಜಾತಿ ಮಗಳೆಲ್ಲ ನಾನೆಳದಂಗ ಹಸರಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ಊರಿಗೆ ಊರ ಹೊಯ್ಕೊಂಡ ನೋಡು ನಿನ್ನ ಜನ ಬರತೀನೋ ಕಾಯತನ ನಿನ್ನ ಕೂಡ ಇರತೀನೋ ಕಷ್ಟ ಸುಖದ ಬೆರತೀನೋ ನಿನ್ನ ಕೈಯ ಹಿಡಿತೀನೋ ಕೈಯ ನೀ ಹಾಕದೆ ಬಗಲಿಗೆ ಎಷ್ಟರ ಮುರಿದೆ ನೀ ಹಾಕದೆ ಬಗಲಿಗೆ ಎಷ್ಟರ ಮುರಿದೆ ನೀ ಸಾಧನ ಯಾಕೆ ಲಾಸ್ಟ್ ನಡ ತಿಂಡಿ ಹೆಚ್ಚಾಗತ್ತೆ ಇಲ್ಲಿ ಇಟ್ಟೆ ತೋರ್ಸ್ತೇನೆ ಅಂತ. ಹಿಂದೆ ಬಾರಿಸ್ ಬಿಡೋದು ನೀನು ನಾ ಒಬ್ಬಕ್ಕೆ ಬಾರಿಸ್ದೆ ಯಾರು ಮಾಸ್ತರ್ ಬಾರಿಸ್ತಾನ ನಾವು ಮತ್ ಮಾಸ್ತರ್ ಮ್ಯಾಗ ಬರ್ತಾನೆ ನೀ ತೆಳಗ್ ಹೋಗಲಿ ಹಿಂದಿ ಕಡಲ್ಲ ಒಡೆಗ ಮಂಚ ಮಜನಾಗ ಗಾದಿ ಗಾದಿನಾಗ ನಾ ಬೋರಿ ಬಜಾರದ ಜನಿನ ಹೋರಿ ನಿರಾದ ಜನಿನ ಹೋರಿ ನೈನೋ ಮೆ ಸಪನಾ ಸಪನೋ ಮೆ ಸजना सजना पे दिल लग गया के सजना पे दिल लग गया के सजना पे दिल लग गया ಹುಡುಗಿ ನನ್ನ ಗ್ಯಾರೇಜದಾಗ ಬಿಡಲಿಲ್ಲ ನನ್ನ ಗಾಡಿ ಹುಡುಗಿ ನನ್ನ ಗ್ಯಾರೇಜದಾಗ ಬಿಡಲಿಲ್ಲ ನನ್ನ ಗಾಡಿ ಹೆಂಗೆಂಗೋ ಆಗೋ ಮನದಾಗ ಹೋಗೋ ನಡೆ ಹಳ್ಳದ ದಂಡಗ ಹೋಗೋ ನಡೆ ಹಳ್ಳದ ದಂಡಗ ಯಾರನ್ನ ಕರಿ ಮಾಸ್ತರ್ ನಾನು ಕರಿ ಮೇಲೆ ಒಂಟಗಾಲ ಮೇಲೆ ತಿನ್ನು ಬರಗೆಟ್ಟಕಿನ ನನ್ನ ಕರಿಯಕ್ ಹೋಗ್ಬೇಡ ಹಾ ಕಂಟ್ಯಾಗ ಕಬ್ಬಿನ ಪಡದಾಗ ಯಪ್ಪ ಕಬ್ಬಿನ ಪಡೆದಾಗ ಗಾಂವ್ ಆಗುದಿಲ್ಲ ನಿನ್ನ ಮಳಿ ಬಂದು ಪಿಚ್ಚಿ ಪಿಚ್ಚಿ ರ್ಯಾಡ್ ಆಗೈತೆ ಅಲ್ಲಿ ಸಾಯಕ್ ಹೋಗ್ತೇನೆ ಕಬ್ಬಿನ ಪಡೆದಾಗ ಅದು ಹಂಗಲ್ಲ ನಾ ಹೇಳ್ತೀನಿ ಕೇಳು ಹುಡುಗ ನನಗೆ ಅರೆಜದಾಗ ಬಿಡಬಾರೋ ನಿನ್ನ ಹೋರಿ ಹುಡುಗ ನನಗೆ ಅರೆಜದಾಗ ಬಿಡಬಾರೋ ನಿನ್ನ ಹೋರಿ ನಾ ಕೇಳೋದಿಲ್ಲ ಅವ ಬಂದೇ ಬಿಡ್ತಾನ ಹೂ ಬೇಕೇನ್ರಿ ಹೂವ ಯಾರಿಗ್ ಬೇಕು ಗುಲಾಬಿ ಹೂವ ಚೆಂಡು ಹೂವ ಬರ್ರಿ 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 ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ ಬರ್ರಿ ಯಾರ್ಯಾರ ಪೈಪ್ ಹೋಗ್ಯಾವ ಹೇಳ್ರಿ ನಮ್ ಸುರೇಶ್ ಅಣ್ಣ ಹಾಕೊಡ್ತಾನ್ರಿ ಕೆಳಗಿನ ಪೈಪ್ ಹೋದ್ರ ಹಾಕೊಡ್ತಾರ ಹಿಂದಿನ ಪೈಪ್ ಹೋದ್ರ ಹಾಕೊಡ್ತಾನ ಬರ್ರಿ ಎಂತದೂ ಇಲ್ಲ ಹಾ ಡೋಲೋ 650 ಬರ್ರಿ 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 ಯಾರಿಗ್ ಬೇಕು ಬರ್ರಿ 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 ಹಂಗ ತಾಜಾ ತಾಜಾ ಬರ್ರಿ ಬರ್ರಿ ಏ ಹುಡುಗಿ ಹೇಳ ಹುಡುಗ ಸ್ವಲ್ಪ ನಮ್ ಸಾಮಾನ್ಯ ಮಾಡಿಸ್ಕೊತೀರಿ ಏನು ಮತ್ತೆ ಕೈ ಎತ್ತಿ ಮಾತಾಡಿ ನೀವು ಏ ಮುಲ್ಲಾ ಹಳೆ ಮುಲ್ಲಾ ಯಾಕ ಹಂಗ ನಿಂದ ಮುಲ್ಲಂಗಿ ಮುರಿದ ಕೈಯ ಕೊಡು ಅಂತೆ ಏಯ್ ಮುಗಳಾನು ಹುಡ್ದಾರ ಗಟ್ಟಿ ಐತಿಲ್ಲ ಹುಡುಗರ ಗಟ್ಟದ ಮೊನ್ನೆ ಮಾಡಿಸಿ ಹಾಕ್ಯಾರ ಬೇಗರು ಹಂಗಲ್ರಿ ಬಾಯರ ಹೆಂಗ್ರಿ ಸರ ಬಂಗಾರ ಸಾಮಾನ ಮಾಡಿಸ್ತೀರಿ ಏನಂದೆ ಹಿಂಗ್ರ ಎಲ್ಲಿ ನೀವು ನನ್ನ ಕೈಲಿ ಮಾಡ್ಸ್ಕೊಂಡು ಹೋಗಕ್ ಮಾಡಿದಂತ ಮಾಡಿದ್ದೆ ಹೋಗ್ಲಿ ಅಂತೂ ಇವತ್ತು ಒಪ್ಕೊಂಡು ಬಹಳ ಉಳ್ಕೊಂಡ್ರಿ ಅನ್ನಂಗ್ ನೀವು ಏನೇನು ಮಾಡ್ತೀರಿ ನೋಡ್ರಿ ನೀವು ಹ್ಞೂ ಅಂದ್ರ ನೀವು ತೋರಿಸ್ತೀರಂದ್ರೆ ನೋಡಕ್ ಏ ಮುಟ್ಟಕ್ ಹೋಗ್ಬೇಡ ಬಾ ಹುರುಪ್ ಗೆಟ್ಟದಿಂದ ಹೋರಿ ಏನೂ ಇಲ್ಲ ಹಾ ಹೇಳ್ರಿ ನೋಡ್ರಿ ನೀವು ಹ್ಞೂ ಅಂದ್ರ ನಾ ಹೂ ಅಂದ್ರೆ ನಾವು ನಿಮ್ಮ ನಾವು ನಿಮ್ಮ ಹಂಗೈ ನಾನು ಹಿಡ್ಕೊಂಡು ನೆತ್ತಿವರೆಗೂ ಮಾಡಿಸಿ ಹಾಕ್ತಿನ್ಲೇ ನಿನಗ ಬಂಗಾರ ಸಾಮಾನ ಬಾ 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 ಬಾ. ಎಷ್ಟೈತ್ರಿ ನಿಮ್ ಕಡೆ ಬಂಗಾರ ಹಂಗಾದ್ರ ಏ ಹುಡುಗಿ ನೀ ಹ್ಞೂ ಅಂದ್ರ ನಾವು ಅಂದ್ರ ಮಾಡ್ತಿನ್ಲೇ ನಿನಗ ಸಿಂಗಾರ ಬಿಡ್ಬಾದ್ರಿ
ಮಾಲಿಗೆ ನೀ ನಗಬೇಡ ದೋಸ್ತ ನಿನಗಂದಿಲ್ಲ ಇವನು ಏನಾರ ನಾ ಬಿಟ್ಟಂದ್ರ ಹಾದಿ ಹಿಡ್ದ ಹೋಗ್ತಾನ ಈ ನಮ್ಮನೆ ಬಂಗಾರ ಐತೆ ಅಂದ್ರ ಇವತ್ತು ಒಂದ್ರ ಅದ್ರಾಗ ತಲಿ ಬೋಳ್ಸಿ ನಾ ನಾಳೆ ದುಡ್ನಿಗೆ ಹೋಗ್ಲಿಲ್ಲ ಅಂದ್ರ ನನ್ನ ಹೆಸರು ನಮ್ಗೆ ದುಡ್ನಿಗ್ ಹೋನಿಲ್ಲ ದುಡ್ನ್ಯಾಗ ಬರ್ತಾನು ಯಾರ ಮಟ್ಕ ಆಡಕ್ ಬಿಟ್ಟೇನ ಹೋಗ್ಲಿ ಬಿಡ್ರಿ ಹೆಂಗಾರ ಮಾಡಿ ಒಟ್ಟ ಇವನಲ್ಲಿ ಪುಡಾಯಿಸಿ ಬಿಡ್ಬೇಕು ಹೋಗ್ಲಿ ಬಿಡ್ರಿ ಅನ್ನಂಗ ನಂದೊಂದು ನತ್ತ ಮಾಡಿ ಕೊಡ್ತೀರೇನು ನತ್ತು ಮಾಡಲೇನು ಹಾಗಾದ್ರೆ ಈ ಪುಟ್ಟಿ ಮೇಗಿನ ಬುಟ್ಟಿ ಎತ್ತು ಬುಟ್ಟಿ ಮೇಗಿನ ಬುಟ್ಟಿ ಎತ್ತುವ ಅಲ್ಲ ಪುಟ್ಟಿ ಮೇಗಿನ ಬುಟ್ಟಿ ಎತ್ತು ಅಂದೆ ಇನ್ನೊಂದ್ ಸ್ವಲ್ಪ ಎತ್ತು ಏನ ನೋಡ್ರಿ ಗಮ್ಮ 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 ಅನ್ನಕತ್ತಾವ ಹಂಗ ಹೂ ನೋಡ್ರಿ ಇಷ್ಟ ತಾಜಾ ಎಲ್ಲ ನಾಟೆ ಬರ್ಲಾಗ್ಯಾವ ನಿನ್ನ ಕಡೆ ಏನು ಗಂಧಿಲ್ಲ ಗಾಳಿ ಅದಕ್ಕೆ ನಾತ ಬರೋದು ಅದು ಐತಿ ನೋಡಿ ಮಣಕ್ಕೆ ಹೆಂಗೈತಿ ಅದು ಇನ್ನೊಂದು ಬರ್ತೈತಿ ಹೋರಿ ಅದು ನೋಡಿ ಹೆಂಗೈತಿ ಒಂದ ಹೊರತಕ್ಕೆ ಪೀಕ್ ಹೊರಗೆ ಬಂದಿರ್ಬೇಕು ಅಲ್ರಿ ನೀವೇನಾರ ಹ್ಞೂ ಅಂದ್ರ ನಾ ನಿಮಗ ಹಂಗ ಕೊಡ್ತೀನಿ ನೋಡ್ರಿ ಏನ್ ಕೊಡ್ತೀರಿ ಹಂಗೆ ಅದ ನಮ್ದು ತಾಜಾ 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 ಹೂವು ಏ ಹೂ ಕೊಡೋ ಹೂ ಮಲ್ಗಿತ್ತಿ ನನ್ನ ನಿನ್ನ ಹೃದಯದಲ್ಲಿ ನನ್ನ ನಿನ್ನ ಹೃದಯದಲ್ಲಿ ಇಟ್ಟುಕೊಳ್ಳಬಾರದೆ ಪಾತ್ರಗಿತ್ತಿ ಅಯ್ಯಯ್ಯ ನನಗೆ ನತ್ತು ಮಾಡಿಸಿ ಕೊಡೋ ಮುತ್ತಿನ ಗಂಡು ನಿನ್ನ ಮನಸ್ಸಿನಾಗ ಅಷ್ಟೊಂದು ಗಟ್ಟಿ ಇತ್ತೆ ಅಂದ್ರ ಕೈ ಹಾಕಿ ನೋಡು ನನ್ನ ಪುಟ್ಟ್ಯಾಗ ನನ್ನ ಮುತ್ತಿನ ಚೆಂಡು ಗುಂಡಿಗೆ ಗಟ್ಟಿದ್ದರೆ ಗಟ್ಟಿಸಿ ಕೇಳವಲೆ ಸಮಾಧಾನ ಹೂ ಎಲ್ಲ ಅಂತೀಯ ಹೂ ಅಂತೀಯ ಏನಂತ ಹೂ ಅಂತೀಯ ನಂದೆ ನಾ ಹೂ ಅಂದಿನಿ ಇದು ಹಾಗಾದ್ರೆ ಪ್ರೀತಿ ಎಂಬುಟ್ರೇನ ಹಂಗಾರ ಮತ್ತೆ ತಡ ಕೈ ಕೊಡು ಮತ್ತೆ ತಡ ಇದೆಯಾ ಹುರುಪ್ಪನಾಗ ಒಂದು ಲಂಗ ಎತ್ತಿ ಲುಂಗಿ ಡ್ಯಾನ್ಸ್ ನಾ ಎಲ್ಲಿ ಲಂಗ ಎತ್ತಿ ಲುಂಗಿ ಡಾನ್ಸ್ ಹಾಕರ್ದಾಗ ನಿಂದ ಎಲ್ಲಿ ಲಿಂಗ್ ಉದುರ್ ಬಿದ್ದಿದ್ದು ಎಷ್ಟಂದ ವರ್ಣಿಸಲಿ ನಿನ್ನ
ಹೇಳಿಲ್ಲ. ನನ್ನ ಹೆಸರು ಪತ್ತರ್ ಪಡಿಯ ಅಂತ. ಹಾಗಾದ್ರೆ ನಿನ್ನ ಹೆಸರೇನು? ನನ್ನ ಹೆಸರು ಗೋವಿಂದ ಶೆಟ್ಟಿ ಏಕ ಸುಪುತ್ರಿ ಅಂದ್ರ ರಾಣಿ ಹೂಮಾರು ರಾಣಿ ಅಂದ್ರ ಅದ ನಾನು. ನನ್ನ ಹೆಸರು ಯಾಕೆ ದಮ್ ಬತ್ತೇನು? ನೀನು ಹೊಡ್ತಕ್ಕಲ್ಲ ಅದು ನಾನು ಏ ಮತ್ತೊಂದು ಜಗಿನೇ ಇಲ್ಲಿ ಮತ್ತರ ಬೀಳ್ ಮತ್ತೊಂದು. ಏನು ಬೇಡ್ರಿ ಸರ್ ಅವನ್ನ ಹಣ ಎಟ್ಟು ಮಾಡಿದ್ರು ಏನು ಮಾಡೋದಿಲ್ಲ ನಾವು. ಸುಮ್ಮ ಬರೀ ಅಲಾಬ್ ದೇವ್ರ ಬಂದ ಕುಳ್ಳಿಗತ್ತ ನಾವು. ಅಲ್ಲ ದೇವ್ರಿಗೆ ಕಮ್ ತಿಳ್ಬಂಡಿ ಒಮ್ಮೆ ಎದ್ದು ದೇವ್ರ ಅಂದ್ರೆ ನಿನಗೆ ಇಲ್ಲಿ ಆ ದೇವ್ರ ಹೇಳ್ತೈತಿ ಈ ದೇವ್ರ ಯಾಕೆ ಮುಕ್ಕೊಂಡಿತ್ತು ನೋಡ. ನನ್ನ ಹೆಸರು ಪ್ರೀತಿಯಿಂದ ಎಲ್ಲರೂ ರಾಣಿ ರಾಣಿ ಅಂತ ಕರೀತಾರ. ನಾಳೆ ಮತ್ತೆ ಬಂದು ಭೇಟಿ ಹೋಗಲ್ಲ. ನಾಳೆ ಭೇಟಿ ಹಾಕಿನಿ. ಹೋಗ್ತೀಯ? ಹೋಗ್ ಬರ್ತೀನಿ ಅಂತ ಹೋಗ್ತಿಲ್ಲ. ಬಾಯ್ ಬಾಯ್. ಕಾರ್ಕೊಂಡ ಮಾಸ್ತರ್ ಎಲ್ಲಿ ನಮ್ಮ ಕಾರ್ಕೊಂಡ ಅಳಿಕೆ. ಬಾಯ್ ಬಾಯ್. ಹಿಡ್ಕೊಂಡು ಅಪ್ಪನ ಗೋಟ. ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿ ನಿನ್ನ ಸಂಸಾರವನ್ನು ಛಿದ್ರ ಛಿದ್ರ ಮಾಡಿದ ಈ ಕಾಳಿಂಗ ಗೌಡ ಈ ಕಾಳಿಂಗ ಗೌಡನ ಕಂಡರೆ ಗಡಗಡನೆ ನಡುಗುತ್ತಾರೆ ಈ ಹಳ್ಳಿಯ ಜನರು. ಈ ಕಾಳಿನ ಗೌಡನ ಎದುರು ಹಾಕಿಕೊಂಡು ನಿಲ್ಲುವ ಗಂಡು ಇನ್ನೂ ಹುಟ್ಟಿಲ್ಲ ಈ ಭೂಮಿಯ ಮೇಲೆ. ಅಕಸ್ಮಾತ್ ಹುಟ್ಟಿದರು ಕೆರಳಿದ ಕಾಳಿನ ಸರ್ಪದಂತೆ ಕಡೆ ಎತ್ತಿ ಭೋಗರಿದು ಕಚ್ಚಿ ಸಾಯಿಸುವುದೇ ಈ ಗೌಡನ ಗುಡಿ. ವಿಷಕಂಠ, ಏ ವಿಷಕಂಠ, ಹೇಳಿ ಡ್ಯಾಡಿ. ವಿಷಕಂಠ, ನಿನ್ನೆ ಫೋನ್ ಮಾಡಿ ನಮ್ಮ ಮ್ಯಾನೇಜರ್ ನರೇಂದ್ರ ಏನು ಹೇಳಿದ್ದ? ನಾವು ತಯಾರಿಸಿರುವ ಖೋಟಾ ನೋಟಿನ ಬೇಡಿಕೆ ಹೆಚ್ಚಾಗಿದೆ ಅಂತೆ. ಬಾಂಬೆಯಲ್ಲಿ ಒಳ್ಳೆಯ ಲಾಭ ಬರುತ್ತಿದೆ ಅಂತೆ. ವೆರಿ ಗುಡ್ ವಿಷಕಂಠ,
ನಿನ್ನೆ ಬರಬೇಕಾದ ಡ್ರಗ್ಸ್ ಅನ್ನು ನಮಗೆ ತಲುಪಲಿಲ್ಲ. ನೀನೆ ಬಾಂಬೆಗೆ ಹೋಗಿ, ನೀನೆ ಬೆಂಗಳೂರಿಗೆ ಹೋಗಿ ಆ PSI ಅನ್ನು ವಿಚಾರಿಸಿಕೊಂಡು ಬಾ. ಹೊಂದಿಕೊಂಡು ನಡೆದರೆ ಸ್ವರ್ಗ, ಇಲ್ಲದಿದ್ದರೆ ಬಾಂಬೆಯಿಂದ ನಮ್ಮ ರೌಡಿ ನರೇಂದ್ರನ ಕೈಯಲ್ಲಿ ಅವನ ಮರಣ. ಡ್ಯಾಡಿ, ನಾನು ಹೋಗಿ ಬರುತ್ತೇನೆ. ಶೆಟ್ಟಿ ಶೆಟ್ಟಿ ಶೆಟ್ಟಿ, ನಾನು ಬಾಂಬೆಗೆ ಹೋಗಿ ಬಾಂಬ್ ತಯಾರಿಸುವ ಫ್ಯಾಕ್ಟರಿಗೆ ಭೇಟಿ ಕೊಟ್ಟು ಬರುತ್ತೇನೆ. ನೀನು ಮನೆ ಕಡೆಗೆ ಜೋಕೆ. ನೀವು ಮನೆ ಕಡೆ ಚಿಂತೆ ಮಾಡಬೇಡ್ರಿ, ಹೋಗಿ ಬರ್ರಿ, ದೇವರು ನಿಮ್ದು ಒಳ್ಳೇದು ಮಾಡ್ಲಿ. ನಿಜ, ಎಷ್ಟೊಂದು ಸುಂದರವಾಗಿದೆ ಈ ವಾತಾವರಣ. ಈ ಕಾಡು ನೋಡ್ತಾ ಇದ್ರೆ ಮನಸ್ಸಿಗೆ ಏನೋ ಒಂಥರ ಉಲ್ಲಾಸ ಅನ್ನಿಸ್ತಾ ಇದೆ. ಬೀಸಿ ಬರುವ ತಂಡದ ತಂಗಾಳಿ, ಹರಿಯುವ ನೀರಿನ ಜುಳುಜುಳು ಗಾಯನ, ಹಕ್ಕಿ ಪಕ್ಷಿಗಳ ಕಿರುಚಿಲು ಗಾನ, ಇದನ್ನೆಲ್ಲ ಕೇಳ್ತಾ ಇದ್ರೆ ನಿಜ ಈ ನಮ್ಮ ನಾಡು ಚಿನ್ನದ ನಾಡು ಅಂತ ಅನ್ನಿಸ್ತಾ ಇದೆ ನನಗೆ. ಕಂಬದ ಮ್ಯಾಗಿನ ಬೊಂಬೆ ನಮ್ಮನೆ ಅಷ್ಟೇ ಅಲ್ಲ, ರಾಜ ರಸಿಕರ ಬಿಡಿಬಿಟ್ಟಿರುವ ನಾಡು ಗಂಧದ ಗೂಡು. ಅಂದಾಗೆ ತಾವ್ ಯಾರಂತ ಗೊತ್ತಾಗ್ಲಿಲ್ಲ. ದಾರಿ ಬಿಡಿ, ನಾನ್ ಹೋಗ್ಬೇಕು. ನಾನು ಯಾರು? ಎಲ್ಲ ಚಂದುಲ ಚಲವೇ, ದಾಳಿಂಬೆ ಹಣ್ಣಿನಂತೆ ಈ ನಿನ್ನ ದುಂಡಾದ ದೇಹವನ್ನು ಖಂಡಿಸಬೇಕೆಂದು ಹಂಬಲಿಸಿ ಬಂದ ಗಂಡವನಿ ನಾನು. ಗಂಡು ನಾನಂತ ಬಂಡತನದಿಂದ ವರ್ತಿಸಿದ್ದೆ, ಆದ್ರೆ ಈ ನಿನ್ನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾರೆ ನನ್ನ ಅಣ್ಣಂದಿರೋ ಎಚ್ಚರ. ನನಗೆ ಎತ್ತರ ಹೇಳುವೆ ಹುಚ್ಚ ಎಣ್ಣೆ, ಈ ವಿಷಗಂತ ಕೈ ಮಾಡಿದರೆ ಸಾಕು, ದೇವಲೋಕದ ರಂಬೇರ ಬಂದು ನಾಚಿಕಿಲ್ಲದಾಗೆ ನರ್ತಿಸಿ ಹೋಗುತ್ತಾರೆ ನನ್ನ ಮುಂದೆ. ಅಲ್ಲ, ನೀವರೇ ಸುಮ್ಮನೆ ತೊಂಡೆ ಹಣ್ಣಿನಂತ ಈ ನಿನ್ನ ತುಟಿಯಿಂದ ಮುತ್ತು ಬರುವ ಹಾಗೆ ಮುತ್ತಿಕ್ಕು ಬಾಯಿ ಮನಮತನಿಗೆ. ನೀನ್ ಹೇಳಿದಾಗೆ ಮುದ್ದಿಸಲು ನಾನೇನು ದಿಕ್ಕಿಲ್ಲದ ಹೆಣ್ಣಲ್ಲ ಈ ನಂದ. ಮೇಲಾಗಿ ನಿನ್ನಂತ ಕಾಮುಕನಿಗೆ ಸೆರೆ ಒಪ್ಪಿಸಲು ಲಜ್ಜೆಗೆಟ್ಟು ನಿಂತಿಲ್ಲ ಈ ಸಮಾಜದ ಕಲಿಯುಗದ ಗರತಿಯರು. ಗಂಡುಲ ಗರ್ತಿಯ ಮಗಳೇ, ಈ ನಿನ್ನ ಕಲಿಯುಗದ ಗರ್ತಿಯರ ಕತೆ ಹೇಳುವೆ.
ಕಲಿಯುಗದಲ್ಲಿ ತಂದೆ ತಾಯಿಯ ಕಟ್ಟ ಹುಚ್ಚುಕ್ಕಿ ತಾನು ಪ್ರೀತಿಸಿದ ಪ್ರಿಯಕರನೊಂದಿಗೆ ಓಡಿ ಹೋದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಪತಿಯ ಪರಮಾತ್ಮನೆಂದು ಸಪ್ತಪದಿಯ ತುಳಿದು ಪತಿ ಸುಖ ಸಾಲದೆಂದು ಮಿಂಡನೊಂದಿಗೆ ರತಿ ಸುಖ ಪಡೆಯರು ರಂಡೇರು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಗಂಡ ನೌಕರಿಗೆ ಹೋದ ಸಮಯ ಸಾಧಿಸಿ ಮಿಂಡನನ್ನು ಮನೆಗೆ ಕರೆಸಿ ರತಿ ಮನ್ಮತರಂತ ಮುದ್ದಾಡುವ ಮತಿಗಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹೆಚ್ಚಿಗೆ ಮಾತನಾಡದೆ ಈ ಮನಮತನ ಬಿಟ್ಟ ವಾಣಕ್ಕೆ ನೀನು ಬಲಿಯಾಗಲೇಬೇಕು. ಬೇಗ ಬಾ. ನಿಮ್ ಕೈ ಮುಗಿ ಬಿಡ್ಕೋತೀನಿ, ದಯವಿಟ್ಟು ನನ್ ಮಾತ್ರ ಏನು ಮಾಡ್ಬೇಡಿ. मधुरा ऐसा ही नहीं छोड़ूंगा, तेरे होठों को चूम चूम कर मैं तेरा बलात्कार करूंगा. ನಾನು ಕಣ್ಣಿಟ್ಟ ಹೆಣ್ಣನ್ನು ಕಳೆದುಕೊಂಡದೆ ನನ್ನ ಜಯಮಾನದಲ್ಲಿಲ್ಲ. ನಾನು ಬಯಸಿದ ಹೆಣ್ಣನ್ನು ಬಲಾತ್ಕಾರಿಸದೆ ಬಿಟ್ಟಿಲ್ಲ. ಏನವಳ ಯೌವನದ ತುಂಬಿದ ಯೌವನದ ಶಿರಸುಖ, ಇಂಥ ಸುಖವನ್ನು ಈ ದೇಹ ಇನ್ನುವರೆಗೆ ಅನುಭವಿಸೇ ಇಲ್ಲ. ಪಾಪಿ, ಕೊನೆಗೂ ನನ್ನ ಶೀಲವನ್ನೇ ಹಾಳು ಮಾಡ್ಬಿಟ್ಟೆಲ್ಲೋ ನೀಚ. ಪಾಪಿ, ಪಾಪಿ. ಏ ಹೆಣ್ಣೆ, ಸುಮ್ಮನೆ ಕೂಗಬೇಡ. ನಾಳೆ ತಾಳೆ ಕಟ್ಟಲು ನಿಮ್ಮನಿಗೆ ಬರುವೆ. ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ ಬ್ರಹ್ಮ, ಈ ನಿನ್ನ ವಿಧಿ ಲಿಖಿತಕ್ಕೆ ಮೆಚ್ಚಿದೆ. ಇಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿದ್ದೀಯ ನನ್ನ ಜೀವದ ನಾಟಕದ ಚರಿತ್ರೆಯನ್ನು. ಅಲ್ಲಿ ಬಲ್ಲಿದವರು ಹೇಳಿರಬೇಕು, ವಿಧಿ ಬರಹ ಬಲ್ಲಿದವರ್ಯಾರೆಂದು. ವಿಧಿ ಬರಹ ಬಲ್ಲಿದವರ್ಯಾರೆಂದು. ನಿಜ, ಕೊನೆಗೂ ನನ್ನ ಶೀಲವನ್ನು ಹಾಳು ಮಾಡು ಹೊರಟು ಹೋಗ್ಬಿಟ್ಟೆನೋ ಪಾಪಿ.
ನಾನು ಯಾರು ಎನ್ನುವುದು ಇರಲಿ, ಮೊದಲು ನೀನು ಎಲ್ಲಿಗೆ ಹೊರಟಿರಬೇಕು? ನಾನು ಯಾರು ಅಂತ ನಾನು ನಿಮಗೆ ಕೇಳ್ಬೇಕಾ? ಇಲ್ಲ, ನಾನೀಗ ಮೈಲಿಗೆ ಆದ ಹೆಣ್ಣು. ಮೈಲಿಗೆ ಆದ ಹೆಣ್ಣು ಈ ಸಮಾಜದಲ್ಲಿ ಇದ್ದು ಸೀತಾ ಮಾತೆ ಅಂತ ಬದುಕಲು ಸಾಧ್ಯನಾ? ಇಲ್ಲ. ಅದ್ಮೇಲೆ ನಾನನ್ನು ಬದುಕಿರ್ಬಾರ್ದು, ನಾನು ಬದುಕಿರ್ಬಾರ್ದು. ಅದಕ್ಕೆ ಈಗೇನು ಮಾಡುವುದು? ಏನ್ ಮಾಡ್ಬೇಕು ಅಂದ್ರೆ, ನನ್ನ ಶೀಲನೆ ಕಳ್ಕೊಂಡು ಹೋಗಿದೆ ಅಂದ್ಮೇಲೆ ಈ ನನ್ನ ಪ್ರಾಣ ಕಳೆದುಕೊಳ್ಳೋದೇ ಒಳ್ಳೇದು. ಹೌದು, ನಾನು ಪ್ರಾಣ ಕಳ್ಕೊಳ್ಳಲೇಬೇಕು. ಹುಚ್ಚು ಹುಡುಗಿ, ಮಾನ ಕಳೆದುಕೊಂಡು ಪ್ರಾಣ ಬಿಟ್ಟಳು ಇವರ ತಂಗಿ ಎಂದು ಜನ ಆಡಿಕೊಳ್ಳುತ್ತಾರೆ. ಹೌದು, ನಾನೇನಾದ್ರೂ ಸತ್ತು ಹೋದ್ರೆ ನನ್ನ ಅಣ್ಣಂದಿರಿಗೆ ಊರಿನಲ್ಲಿರೋ ಜನ ಚುಚ್ಚು ಮಾತುಗಳಿಂದ ಚುಚ್ತಾನೆ ಇರ್ತಾರೆ. ಇವಳು ತಂಗಿ ನಡತೆ ಕೆಟ್ಟವಳು, ಹಾಗೆ ಹೀಗೆ ಅಂತ ಬಾಯಿ ಬಂದಾಗ ಮಾತಾಡ್ತಾರೆ. ಆಗ ನನ್ನ ಅಣ್ಣಂದಿರು ಈ ಸಮಾಜದಲ್ಲಿ ಮುಖ ಎತ್ತಿ ಬದುಕೋಕ್ಕಾಗೋದಿಲ್ಲ. ಅಂದ್ಮೇಲೆ ನಾನು ಸಾಯ್ಬಾರ್ದು. ಹೌದು, ನಾನು ಸಾಯ್ಬಾರ್ದು, ನಾನು ಸಾಯ್ಬಾರ್ದು. ಸತ್ತು ಸಮಾಧಿಯಾಗುವ ಬದಲು ಅವನನ್ನೇ ಮದುವೆಯಾಗಿ ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡು. ಸಾಯುವ ಬದಲು ಇದ್ದು ಸಾಧಿಸಿ ತೋರಿಸು ನಿನ್ನ ಗರತಿತನವನ್ನು. ಹೌದು, ನಾನ್ ಬದುಕ್ಬೇಕು. ನಾನ್ ಬದುಕಿ ನಾನೊಬ್ಳು ಗರ್ತಿ ಅಂತ ಸಾಧಿಸಿ ತೋರಿಸ್ಬೇಕು. ಹೌದು, ನನ್ನ ಶೀಲವನ್ನು ಹಾಳು ಮಾಡಿ ಹೋದ ಆ ನೀಚದ ಕೈಯಿಂದನೇ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡು ನಾನು ಈ ಸಮಾಜದಲ್ಲಿ ಗರತಿ ಅಂತ ಬಾಳಿ ತೋರಿಸ್ಲೇಬೇಕು. ನಾನ್ ಸಾಯೋದಿಲ್ಲ, ನಾನ್ ಸಾಯೋದಿಲ್ಲ. ಈ ಬಾಳಲಿ ಶಾಂತಿಯಲ್ಲಿ ಗುಲಾಬಿ ಹೂವ, ತಾಜಾ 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 ಹೂವ. ಬರ್ರಿ ಬರ್ರಿ. ಏ ಅಕ್ಕ ತಂಗಿದಾರ ಹಂಗ ಕುಂತಿರಲ್ರಿ, ಬರ್ರಿ ಬರ್ರಿ. ನಾನು ಹೂ ಒಬ್ಬರೇ ಬಂದು ಖರೀದಿ ಮಾಡಿ. ಎಲ್ಲಿ ರಾಜಿಯ ನನ್ನ ಗೆಳೆಯ, ಎಲ್ಲಿ ರಾಜಿಯ ನನ್ನ ಗೆಳೆಯ, ರಾಜಿಯ ನನ್ನ ಗೆಳೆಯ, ನನ್ನ ಮರ ಕೈಗೆ ನೀರದಿ ಮಾಡಿದ ಉಳಿಯಕ್ಕೆ ಕೊಂಡನ ಹೋಗುವಾಗ जरा जारी सालगा तब लोग उठाए लगले, जरा जारी सालगा तब लोग उठाए लगले, तुझे सागर लड़ा लला, तुझे उठाए लगले, तुझे सागर लड़ा लला, तुझे उठाए लगले, जरा जारी सालगा तब लोग उठाए लगले, जरा जारी सालगा तब लोग उठाए लगले. तुला काय सोना लागले का, तुला काय सोना लागले का.
ಕೇಳಾಕಿ ನನಗ ಮಜಾವ ಕೇಳಾಕಿ ನಿನಗ ಬಂಗಾರ ತ್ಯಾದೇನ ನಿನಗ ಬೆಳ್ಳಿ ಹಚ್ಚಾದೇನ ನಿನಗ ಬಂಗಾರ ತ್ಯಾದೇನ ನಿನಗ ಬೆಳ್ಳಿ ಹಚ್ಚಾದೇನ ಆಹಾ ಏನ್ ವಾಸ್ರಿ ಏನ್ ವಾಸ್ರಿ ಎದರ್ದು ಅಲ್ರಿ ಹೂ ಎಷ್ಟು ಗಮ್ ಗಮ್ ಐತಿ ಅಂದ್ರ ಈ ಹೂ ಮರ ಹುಡುಗಿ ಎಷ್ಟು ಗಮ್ ಗಮ್ ಅಂತ ಇರ್ಬೇಕು ಅಂತೀನಿ ಯಾಕಂದ್ರೆ ನನ್ನ ಗಾಡಿಗೆ ಸ್ವಲ್ಪ ಹೂವ ಬೇಕ್ರಿ ಹೂವ ಏ ಹುಡುಗಿ ಎತ್ತು ಏ ಮುಳ ಹಳೆ ಮುಳ ಇಷ್ಟು ಮಂದಿಯಾಗ ಎತ್ತು ಅನ್ನತ್ತಿಲ್ಲ ಏನದು ಎತ್ತೋದು ಏನು ಬುಟ್ಟಿ ಮಗಿನ ಅರ್ಬಿ ಎತ್ತಂದೆ ಅರ್ಬಿ ಅಯ್ಯಯ್ಯ ಮೂಳ ಹಳೆ ಮೂಳ ಅಲ್ಲಿ ಈ ಮುಸುಡಿ ನೋಡಿದ್ರೆ ಯಾರಿಗಾರ ಒಮ್ಮೆ ನಿಂದ್ರಿಸಿ ಮಾಡಿ ಏನ ಏನ್ ಮಾಡೋದು ವ್ಯಾಪಾರ ವ್ಯಾಪಾರ ಹೂ ಹೂ ನೋಡಿನ ಹುಡುಗಿ ವ್ಯಾಪಾರ ಮಾಡಿಲ್ಲ ವ್ಯಾಪಾರ ಮಾಡೋ ಮುಸುಡ್ಯಾರ ಮುಸುಡೆ ಇದು ನೋಡಿದ್ರೆ ಎಲ್ಲರೂ ಅಂಜ್ ಹೋಗ್ತಾರ ಲೇ ಹುಡುಗಿ ಈ ರಸಿಕ ರಾಜ ಸುಂದ್ರಾಗ ಅಂತ ಅನೇಕ ಹುಡುಗಿಯರು ಸೇರಿ ಸನ್ಮಾನ ಮಾಡಿ ಕೈಯ ಕೊಟ್ಟಲ್ಲಿ ಇಷ್ಟೆಲ್ಲ ಏನ್ ಕೊಟ್ರ ಬದ್ನಿ ಊಟ ಏನ್ ಕೊಟ್ರು ತಾಂಬರದ ಪತ್ರ ಅವು ನನ್ನ ರಜಾ ಅಷ್ಟೈತೆ ನಿನ್ನ ಹವ ನನ್ನ ನನ್ನ ಹವಾ ಕೇಳ್ರಿ ಇನ್ನು ಬುಟ್ಟಿನಾಗಿನ ಅರ್ಬಿ ಹಾರಿ ಹೋಗಿತ್ತು ಗಟ್ ಹಿಡ್ಕೊಲೆ ಹುಡುಗಿ ಗಟ್ ಹಿಡ್ಕೋ ಅಯ್ಯಯ್ಯ ನನ್ನ ಸೀರೆಯಾಗಿನ ಸೂರ ನನ್ನ ಬುಟ್ಟಿ ಬಹಳ ಗಟ್ಟೈತಿ ದೋಸ್ತ ನಿನ್ನ ಬುಟ್ಟಿ ಒಳಗೆ ಇರುವ ಹೂವಿನ ರೇಟ್ ಎಷ್ಟು ಮ್ಯಾಗಿಂದ 3 ಒಳಗಿಂದ 6 ಏನ್ ಹೇಳಪ್ಪ ಒಳಗಿಂದು ಹೊರಗಿಂದು ಮ್ಯಾಗಿಂದು ಅಂದ್ರ ಮಲ್ಲಿಗೆ ಹೂವ ಒಳಗಿಂದು ಅಂದ್ರ ಗುಲಾಬಿ ಹೂವ ಅಣ್ಣ ನಿಂಗೆ ಯಾವ್ದು ಬೇಕು ನನಗ ಒಳಗಿಂದಿರ್ಲಿ ಅಂದ ಬಳಕ ನಿನ್ ಹೆಸರೇನು ಅದ ಒಳಗಿಂದಿರ್ಲಿ ಹೋಗ್ತೀನಿ ಅನ್ನೋ ನೀನು ಏನಂದಿ ನನ್ನ ಹೆಸರ ನನ್ನ ಹೆಸರು